ಹೋದ್ರೆ ಸಂಜೆಗೆ ಬರ್ತೀವಿ, ಊಟಾರ ಮಾಡ್ಕೊಂಡು ಹೋಗು. ಭಾಗ್ಯ ಮಾಲಾಕ್ರಮ ಅಲ್ಲೇ ಬೈತಾರ, ಅಲ್ಲೇ ಮಾಲಾಕ್ರಮನ ಏನ್ರ ತಿಂದು ಹೋಗ್ಕಿಂತು, ನೀ ಊಟ ಮಾಡ. ಅಣ್ಣ ಉಪವಾಸ ಬಿದ್ದು ಗಾಡಿ ಹೊಡಿತೇನು, ಹೊಟ್ಟಿಗೆ ಏನ್ರ ತಿನ್ನತ್ವ. ಭಾಗ್ಯ ನನ್ ಚಿಂತೆ ಯಾಕೆ ಮಾಡ್ತೀವ, ನಾ ಊಟ ಮಾಡ್ತೀನಿ ತೋ. ಹಾ ನೀ ಊಟ ಮಾಡಿ ಮಿಣಾಗಿರು, ನಾ ಹೋಗಿ ಬರ್ತೀನಿ. ಮಾಲಾಕ್ರಮ ಅದು ಬೈತಾರ. ಅಣ್ಣ ಸಂಜೆ ಮುಂದಾರೆ ಲಗುತ್ತವ. ಯಾಕೆ ಪರ್ಸು ಮಾತಾಡ್ಲಾರ ಹೊಂಟಿ? ಯಾಕ್ರಿ ಹಾದ್ ಬಿದ್ದಾಗ ನಿಮ್ ಜೊತೆ ನಂದೇನು ಮಾತ? ಯಾಕ ನನ್ ಜೊತೆ ಮಾತಾಡಬಾರ್ದು ಅಂತ ಅನ್ಕೊಂಡಿ? ಹಂಗೇನಿಲ್ರಿ, ಸ್ವಲ್ಪ ಗಾಡಿ ತಂದು ಹೋಗ್ಬೇಕು, ಲೇಟ್ ಆಗೈತಿ, ಮತ್ತೊಮ್ಮೆ ಸಿಕ್ಕ ಮಾತಾಡ್ತೀನಿ. ಮತ್ತೊಮ್ಮೆ ಸಿಕ್ಕಾಗ ಯಾಕ ದಿನ ದಿನ ಮಾತಾಡಬೇಕ? ಅಪ್ಪ ಬರೇ ಹೊಲ ಮನಿ ಕೆಲಸ ಮಾಡ್ಕೋತ ಕುಂದ್ರುದಾತ, ತಂಗಿ ಮದುವೆ ಬಗ್ಗೆ ಏನಾರ ವಿಚಾರ ಮಾಡಿದೆ ಏನು? ರಾಮು ಇನ್ನ ಸಣ್ಣ ಹುಡುಗಿದಾಳ, ಇನ್ನಿಷ್ಟು ಓದ್ಲು ಬಿಡು. ಅಪ್ಪ ಎಷ್ಟು ಓದು, ಏನು ಮಾಡೋದೈತಿ? ಒಂದಿಲ್ಲ ಒಂದಿನ ಗಂಡನ ಮನೆಗೆ ಹೋಗಬೇಕಲ್ಲ, ಈಗ ಸಣ್ಣ ವಯಸ್ಸಿನಾಗ ಮದುವೆ ಮಾಡಿಕೊಡೋದು ಚಲೋ. ರಾಮು ಮದುವೆ ಮಾಡಿಕೊಡೋದನ್ನು ಮಾಡಿಕೊಡ್ದಲ್ಲು, ಈಗ ಚಲೋ ಮನೆ ಸಿಗಲಿ ಮಾಡಿಕೊಡೋನು. ಅಪ್ಪ ಯಾ ಚಲೋ ಮನೆ ತೊಗೊಂಡು ಏನು ಮಾಡೋದೈತಿ, ಹುಡುಗ ಒಬ್ಬ ಚಲೋ ಇದ್ರೆ ಸಾಕ, ಆದಷ್ಟು ಜಲ್ದಿ ಈ ಮದುವೆ ಬಗ್ಗೆ ವಿಚಾರ ಮಾಡ. ಅಪ್ಪ ಅಣ್ಣ ಏನು ಅನ್ನಕತ್ತಾನ? ನಿಮ್ಮ ಅಣ್ಣ ಏನಂತಾನವ, ನೀನು ಮದುವೆ ಮಾಡಿ ಕಳಿಸ್ಬೇಕಂತಾನ. ಯಾಕಣ್ಣ ಇಷ್ಟು ಲಗುನ ಮದುವೆ ಮಾಡಿ ಕಳಿಸ್ಬೇಕಂತ ಮಾಡೇನೆ? ಅಪ್ಪ ನಂಗೆ ಇಷ್ಟು ಲಗುನ ಮದುವೆ ಬೇಡ. ಅಲ್ವ ನಿಮ್ಮ ಅಣ್ಣ ಹುಡುಗಾಟ ಮಾಡ್ತಾನೆ, ನೀ ಯಾಕೆ ಅಷ್ಟು ಸಿಟಿಗೆ ಬರ್ತೀವ? ಅಪ್ಪ ಇದ್ದಿದ್ದಂಗೆ ಹೇಳಿದ್ರೆ ಮತ್ತೆ ಹುಡುಗಾಟ ಅಂತಿಲ್ಲ. ಅಪ್ಪ ಹುಡುಗಾಟ ಇರಲಿ ಏನಾರ ಇರಲಿ, ನಾ ಇಷ್ಟು ಲಗುನ ಮದುವೆ ಮಾಡ್ಕೊಂಡಂಗಿಲ್ಲ ನೋಡು. ದೇವ್ರ ಹತ್ರ ಏನ್ ಬಿಡ್ಕೊಂಡ್ರಿ, ನಮ್ಮ ಮನಸ್ಸಿನಾಗ ಏನ್ ಒಂದು ಹರಕೆ ಇರ್ತೈತಿ ನಾವು ಬಿಡ್ಕೋತಿರ್ತೀವಿ. ಅಂತದೇನ ಹರಕೆ, ಆದಷ್ಟು ಲಗುನ ಮದುವೆ ಆಗ್ಲಿ ಅಂತ ಬಿಡ್ಕೊಂಡೇನಿ? ಮದುವೆ ಮದುವೆ ಆಗೋ ಟೈಮ್ ಆಕೈತಿ ತಗೋರಿ, ಊರಾಗ ಹಿರಿಯರ್ದಾರ ಮದುವೆ ಮಾಡಾಕ. ನಮಗ ಗಾಡಿ ದುಡಿಲಿ ನಮ್ ಟ್ರ್ಯಾಕ್ಟರ್ ದುಡಿಲಿ ಅಂತ ನಮ್ ಹರಕೆ ಇರ್ತಾವ, ನೀವೇನ್ರಿ ಮದುವೆ ಪದವಿ ಅಂತ. ಪರ್ಸು ಒಂದಿನಾರ ಚಂದಾಗ ನಿಂತು ಮಾತಾಡಿ. ಸುಮ್ ಸುಮ್ನ ಮಾತಾಡಕ ನಾ ಕಲೆ ಇಲ್ರಿ, ನನಗಾದಂತ ಒಂದಿಷ್ಟು ಜವಾಬ್ದಾರಿ ಇದಾವ. ನಾ ಇನ್ನೊಬ್ರ ಕೈಯಾಗ ದುಡಿಯವ, ಇನ್ನೊಬ್ರ ಗಾಡಿ ಡ್ರೈವರ್ ನಂದ ನಾ ನೋಡ್ಕೋಬೇಕಲ್ರಿ. ಇನ್ನೊಬ್ರ ಗಾಡಿ ಡ್ರೈವರ್ ನನ್ನ ಮನಸ್ಸಿನ ಡ್ರೈವರ್ ಆಗ್ಬೋದಲ್ಲ. ಅಂದ್ರ ನಿಮ್ಮ ಮಾತಿನ ಅರ್ಥ? ಪರ್ಸು ನಿನ್ ಗುಣ ನಿನ್ ಮನಸ್ಸು ನನಗ ಬಾಳ ಇಷ್ಟ ಆಗೈತಿ, ನೀನಂದ್ರೆ ನನಗ ಬಾಳ ಇಷ್ಟ. ಯಾಕೆ ಪರ್ಸು ಗಾಡಿ ಮೇಲೆ ಹೋಗಿಲ್ಲ? ತಂಗಿ ಯಾಕೆ ಪರ್ಸನ್ ಜೋಡಿ ಮಾತಾಡ್ಕೋತಿ? ಏನಿಲ್ಲ ನಾ ಗುಡಿ ಬಂದಿದ್ದ ಅದಕ್ಕೆ ಮಾತಾಡ್ಕೊಂಡಿದ್ದೆ. ನೋಡು ಆ ಪರ್ಸು ನಮ್ಮ ಊರಾಗ ಪರ್ಫೆಕ್ಟ್ ಡ್ರೈವರ್, ಅವ್ ಅಂದ್ರೆ ನಾನು ಕಾಲ ಇರಂಗಿಲ್ಲ, ಹಿಂಗೆಲ್ಲ ಗುಡಿಯಾಗ ಅವ್ನ ಜೋಡಿ ಮಾತಾಡ್ಕೋತ ನಿಂತ್ರೆ ಅವ್ನ ದುಡಿಕ್ ಏನಾಗಲಕ್ಕಿಲ್ಲ. ರಾಮೋರ ನಾ ಶೆಟ್ರೋಲ ಬಿತ್ತಾಕೋಬೇಕು, ಮತ್ತೆ ಬೇಟಾಕಿಂದ್ರೆ ಅಣ್ಣ ನೀನ್ ಈ ಕಡೆ? ಇವತ್ತ ಶುಕ್ರವಾರ ಅಲ್ವಾ, ಅದಕ್ಕೆ ದುರ್ಗವಾಗಿ ನಮಸ್ಕಾರ ಮಾಡಕ್ ಬಂದಿದ್ದೆ. ಅಣ್ಣ ನಡೆಯೋ. ತಂಗಿ ಭಾಗ್ಯ ಅಣ್ಣ
ಇವತ್ ನೋಡಿ ಲಗುನ ಮನೆಗೆ ಬಂದಿದ್ದ ಏನ್ ಮಾಡೋದು ಆ ಒಂದು 2 ಎಕರೆ ನೀ ಎತ್ತು ಬಿತ್ತುದು ಲಗುನ ಬಿತ್ತುಗ ಮಂದ್ಯ ನೀ ಊಟ ಮಾಡಿದ್ಯಾನ ಅಣ್ಣ ನೀ ಬರುತನ ಹೆಂಗ ಊಟ ಮಾಡ್ಲಿ ಇಬ್ರು ಕೂಡ ಊಟ ಮಾಡೋಣ ಭಾಗ್ಯ ಯಾವಾಗ ನೋಡ್ತೀ ಯಾವಾಗ ನಾ ಬರುತಕ ನೀ ಊಟನೇ ಮಾಡೋದಿಲ್ಲ ಹಂಗ ಊಟ ಬಿಟ್ಟು ಕುಂದ್ರಬೇಡವಾ ಯಾಕಂದ್ರ ನಾ ಮುಂಜಾನೆದೋ ಸಂಜೆಗೆ ಬರ್ತೀನೋ ರಾತ್ರಿ ಬರ್ತೀನೋ ಏನು ಒಂದ ದಿನ ಬಿಟ್ಟು ಬರ್ತೀನೋ ಗೊತ್ತಾಗೋದಿಲ್ಲ ಅದಕ್ಕಾಗಿ ನೀ ಹೊಟ್ಟೆ ಕಡೆ ಸ್ವಲ್ಪ ಲಕ್ಷ್ಯ ಕೊಡು ಅಣ್ಣ ನನಗೆ ಇಷ್ಟು ಬುದ್ಧಿ ಐತಿ ನೀನು ಹೊಟ್ಟೆ ಕಡೆ ನೋಡ್ಕೋತೀನಿ ಬರೆ ಕೆಲಸ ಕೆಲಸ ಅಂತಿ ನೋಡ್ಕೋಬೇಕಲ್ವಾ ಕೆಲಸ ನೋಡ್ಕೋಬೇಕಲ್ಲ ಯಾಕಂದ್ರ ಹುಟ್ಟಿದಾಗ ತಂದೆ ತಾಯಿನ ಕಳ್ಕೊಂಡ ಬೀದಿ ಬೇಕಾರಾಗಿ ತಿರುಗದವರು ನಾವು ನಿನ್ನ ಒಂದು ಮೆಟ್ಟಿಗೆ ಹತ್ತುತಕ ನಿಮ್ಮ ಅಣ್ಣಗ ಹಗಲ ಯಾವುದು ರಾತ್ರಿ ಯಾವುದು ಒಂದು ಗೊತ್ತಾಗೋದಿಲ್ಲವಾ ನಿನ್ನ ಸಂಬಂಧ ಹಗಲ ರಾತ್ರಿ ದುಡಿಬೇಕಲ್ಲ ಅಣ್ಣ ನನ್ನ ಸಲಗಾಕಣ್ಣ ನಾನು ನಿನಗೆ ಅದು ತೊಂಬಾ ಇದು ತೊಂಬಾ ಜೀವ ತಿಂತೀನಿ ತಂಗಿ ಎಂತ ಮಾತುವ ನನ್ನ ಪುಟ್ಟ ತಂಗಿನಿ ನೀ ಏಳೇಳು ಜನ್ಮಕ್ಕೂ ನನಗೆ ಬ್ಯಾಸರ ಆಗೋದಿಲ್ಲ ಆದ್ರೆ ಹೆಣ್ಣನ್ನ ಬಳಕ ವಯಸ್ಸಿ ತಕ್ಕಂತೆ ಮದುವೆ ಮಾಡಿ ಕೊಟ್ಟ ಮನೆಗೆ ಕಳಿಸ್ಬೇಕಾಕದ ಅದಕ್ಕೆ ನೀ ಯಾಕೆ ಹಿಂಗೆ ತಪ್ಪು ತಿಳ್ಕೋತಿ ಅಣ್ಣ ಅದೆಲ್ಲ ಬಿಡು ಇವತ್ತು ಒಂದು ತಪ್ಪು ಮಾಡಿದೆ ಅಣ್ಣ ಏನವ ಅಂತದ ಅಣ್ಣ ನಾನು ಇವತ್ತು ಮುಸ್ರಿ ತಿಕ್ಕಕತ್ತಿದೆ ಒಬ್ಬರಿಗೆ ಗೊತ್ತಾಗ್ಲಾರೆ ನೀರು ಗೊಜ್ಜಿಬಿಟ್ಟೆ ಅಷ್ಟನಾ ನಾ ಏನಾತಂತ ನಾ ಗಾಬಾಗಿದ್ನಲ್ಲ ಯಾರವ ಯಾರಿಗೆ ಗೊಜ್ಜಿದಿ ನೀರ ಯಾರಂತ ಗೊತ್ತಾಗ್ಲಿಲ್ಲ ಅಣ್ಣ ಅವರು ಏನು ಹೇಳಲಾರದೆ ಹೋದ್ರು ಅಲ್ವಾ ನೀರು ಗೊಜ್ಜುದು ಗೊಜ್ಜಿ ಅವ್ರಿಗೆ ಏನರ ತಪ್ಪಾತ ಕೇಳ್ಕೋಬೇಕಿಲ್ಲ ಏನು ತಿಳ್ಕೊಂಡ್ರು ಏನು ಸುದ್ದಿಯೋ ಅಣ್ಣ ನಾನು ನಿಮ್ಮ ತಂಗಿ ಇದೀನಿ ಅಣ್ಣ ತಪ್ಪಾಯ್ತು ಅಂತ ಕೇಳ್ಕೊಂಡಿನಿ ಅಣ್ಣ ಇಲ್ಲ ಯಾಕಣ್ಣ ಇವತ್ತಿಷ್ಟು ಖುಷಿ ಒಳಗದಿ ಖುಷಿ ಅಂತ ಅಲ್ವಾ ಊರಾಗ ಹೊಂಟಿದ್ದೆ ಅವನು ಹುಡುಗಿ ನೀರು ಗೊಜ್ಜಿಬಿಟ್ಲು ನೋಡಿ ಆ ಹುಡುಗಿ ನೀರು ಗೊಜ್ಜುದಕ್ಕೂ ನೀನಗುದಕ್ಕೂ ಏನು ಸಂಬಂಧನ ಅಲ್ವಾ ಆ ಹುಡುಗಿ ಈಗ ಗೊತ್ತಿರಲಾರ ನೀರು ಗೊಜ್ಜಿ ಒಂದು ಸೋಣಿ ಅನ್ಸಕತ್ತಿತ್ತ ಅಂದ್ರೆ ಆ ಹುಡುಗಿ ನೋಡಿ ನಿನಗೆ ಕಲ್ ಕರೆಕ್ತಾನೆ ಹಂಗೇನಿಲ್ವ ತಗ್ಗೆ ಆ ಹುಡುಗಿ ನೋಡಕ್ ಬಹಳ ಮುಗ್ದಿದ್ಲಲ್ಲ ಅದಕ್ಕೆ ಖುಷಿ ಆಯ್ತು ಏನು ಶಿವ ಖುಷಿ ಖುಷಿ ಏನಾಗತ್ತಾನ ಏನಿಲ್ಲನ ಶಿವು ಯಾವುದೋ ಒಂದು ಹುಡುಗಿ ನೋಡೇನಂತ ಅದ ಹುಡುಗಿ ನೆನಪಿನಾಗ ಖುಷಿಯಿಂದ ಬಂದನಣ್ಣ ಶಿವು ಹೊಲಕ್ಕೆ ಹೋಗಿ ಕೆಲಸ ಮಾಡಂದ್ರೆ ಊರಾಗ ಇದನ್ನ ಮಾಡಕತ್ತೇನಿ ನಡಿ ನಡಿ ಶನೇದಿ ತಂಗಿ ಮದುವೆ ಆಗತ್ತಕ್ಕ ಇದೆಲ್ಲ ಕನಸು ಅಂತ ತಿಳ್ಕೊ ಅಣ್ಣ ಇದ್ರ ಯಾಕೆ ನನ್ನ ಮದುವೆ ಅಡ್ಡಿ ತರ್ತಿ ಮೊದಲ ನಿಮ್ಮಿಬ್ಬರದ್ದು ಮದುವೆ ಆಗ್ಲಿ ಯಾವಾಗ ನೋಡಿದ್ರು ಗಾಡಿ ಜೊತೆ ಇರ್ತಿ ನನ್ನ ಬಗ್ಗೆ ವಿಚಾರ ಮಾಡಿ ಇಲ್ಲೋ ಹಾ ನಿನ್ನ ಬಗ್ಗೆ ಏನು ವಿಚಾರ ಮಾಡೋಕೆ ನಾನು ನೀ ಅಂದ್ರೆ ನನಗೆ ಇಷ್ಟ ನಿನ್ನ ಮದುವೆ ಮಾಡ್ಕೋಬೇಕಂತ ಮಾಡೀನಿ ಮದುವೆ ಅಂದ್ರೆ ಸಣ್ಣ ಹುಡುಗರು ಆಟ ಮಾಡಿ ದಿನಕ್ಕೊಬ್ಬರು ಗಾಡಿ ಮ್ಯಾಗ ದುಡಿಯೋಣ ದಿನಕ್ಕೊಬ್ಬರು ಟ್ರ್ಯಾಕ್ಟರ್ ಹೊಡ್ಲಿಕ್ಕಂದ್ರೆ ನನ್ನ ಹೊಟ್ಟೆ ತುಂಬುದಿಲ್ಲ ನನ್ನ ನಂಬಿ ಮನ್ಯಾಗ ನನ್ನ ತಂಗಿದಾಳ ಅದನ್ನೆಲ್ಲ ಬಿಟ್ಟು ಈ ಹುಚ್ಚು ಪ್ರೀತಿಯೊಳಗೆ ಬಿದ್ದು ನನಗೆ ಹಾಳಾಗಂದೇನ ಪ್ರೀತಿ ಮಾಡಿ ಯಾರು ಹಾಳಾಗಂದಾರ ಪ್ರೀತಿ ಮಾಡಿ ಯಾರು ಉದ್ದಾರ ಆಗ್ಯಾರ ಬರೇ ಕುಡುಕಾಗೋದು ಚಟ ಮಾಡೋದು ಇದ್ದ ಕೆಲಸ ಬಿಟ್ಟು ಹರಿಗಾಡೋದು ಅಂಥದ್ದು ನನಗೆ ಗೊತ್ತಿಲ್ಲರಿ ನನ್ನ ನಂಬಿ ನನ್ನ ತಂಗಿದಾಳ ನನ್ನ ತಂಗಿನ ಒಂದು ಮೇಟಿಗೆ ಹಚ್ಚುತ್ತಕ ಯಾವ ಪ್ರೀತಿ ಪ್ರೇಮಕ್ಕೆ ಕೈ ಹಾಕೋದಿಲ್ಲ ನನ್ನ ದುಡಿಮೆ ಈ ಟ್ಯಾಕ್ಟ್ರುಗಳ ನನ್ನ ದುಡಿಮೆ ನನ್ನ ಭೂಮಿನ ನನ್ನ ಜೀವನ ನನ್ನ ತಂಗಿನ ನನ್ನ ಮನೆ ಇದನ್ನು ತಿಳ್ಕೊರಿ ಪ್ರೀತಿ ಪ್ರೇಮ ತಲೆ ಅಂತ ತೆಗೆದು ಹಾಕ್ರಿ ಮೊದಲು ಪರ್ಸು ಏನು ಹೇಳಕ್ಕಂತೀನಿ ನೀನು ಹಚ್ಕೊಂಡಿದ್ದೆ ತಪ್ಪನೆ ಈ ಪ್ರೀತಿ ಪ್ರೇಮ ಕೇಳಕ್ಕ ನೋಡಕ್ಕ ಅಷ್ಟ ಚಂದ್ರಿ ನಿಮ್ಮ ಅಣ್ಣಗ ನನಗೆ ಒಂದು ದೋಸ್ತಿ ಐತಿ ಆ ದೋಸ್ತಿ ನಿಮ್ಮಿಂದ ಹಾಳಾಗಬಾರ್ದು ಇದನ್ನು ಬಿಟ್ಟು ಬೇರೆ ಏನರ ಮಾಡ್ರಿ ದಾಂಡಿಗೆ ಹತ್ತೀರಿ ನೀನು ಬಿಟ್ಟು ನನಗೆ ಜೀವನ ಗೊತ್ತಿಲ್ಲ ನೆನಪಿರ್ಲಿ ಮ್ಯಾಗ ನಿಂತ ನೋಡ್ತಿ ಡ್ರೈವರ್ನ ನೀರಿಗೆ ಬಂದಾಗ ನಗತಿ ಹೊಡೆದರನ ಹಾರ್ನ ದಾರಿ ಮ್ಯಾಗ ನಿಂತ ನೋಡ್ತಿ ಡ್ರೈವರ್ನ ನೀರಿಗೆ ಬಂದಾಗ ನಗತಿ ಹೊಡೆದರನ ಹಾರ್ನ ಸ್ವರಾಜ್ ಟ್ಯಾಕ್ಟರ್ ಸೌಂಡ ಕೇಳಿ ನನ ಚಿನ್ನ ಸ್ವರಾಜ್ ಟ್ಯಾಕ್ಟರ್ ಸೌಂಡ ಕೇಳಿ ನನ ಚಿನ್ನ ಎಟ್ಟ ಚಂದ ಕಾಣಿಸಿ ಸ್ವರಾಜ್ ಟ್ರ್ಯಾಕ್ಟರ್ದಾಗ ನಿನ್ನ ಡ್ರೈವರ್ಗೆ ನೆಟ್ಟಿದ್ದಿ ನನ್ನ ಕಣ್ಣಾಗ ಸ್ವರಾಜ್ ಟ್ಯಾಕ್ಟರ್ ಸೌಂಡ ಕೇಳಿ ನನ ಚಿನ್ನ ಸ್ವರಾಜ್ ಟ್ಯಾಕ್ಟರ್ ಸೌಂಡ ಕೇಳಿ ನನ ಚಿನ್ನ ಎಟ್ಟ ಚಂದ ಕಾಣಿಸಿ ಸ್ವರಾಜ್ ಟ್ರ್ಯಾಕ್ಟರ್ದಾಗ ನಿನ್ನ ಡ್ರೈವರ್ಗೆ ನೆಟ್ಟಿದ್ದಿ ನನ್ನ ಕಣ್ಣಾಗ ಎಟ್ಟ ಚಂದ ಕಾಣಿಸಿ ಸ್ವರಾಜ್ ಟ್ರ್ಯಾಕ್ಟರ್ದಾಗ ಬಾರವಾ ಕೆಳಗಿಳಿದು ಬಾ ನಮ್ಮ ಮರ್ಯಾದೆ ಏನು ಎತ್ತರಕ್ಕೆ ಒಯ್ಯಾಕತ್ತಿಲ್ಲ ಅಣ್ಣ
ಏನವ್ವ ಇನ್ನೇನ್ ಆಗ್ಬೇಕ? ಹೋಗಿ ಹೋಗಿ ಟ್ರ್ಯಾಕ್ಟರ್ ಡ್ರೈವರ್ ಜೋಡಿ ಊರೆಲ್ಲ ಸುತ್ತಿಡಕತ್ತಿಲ್ಲ, ನಾಚಿಕ್ ಬರಲ್ಲ? ರಾಖಿ ಕಟ್ಟಿ ಇನ್ನ ಎರಡ್ ದಿವಸ ಆಗಿಲ್ಲ, ನಮ್ಮ ಮನಿ ಗೌರವ ಎತ್ತರ ಕೊಯ್ದು ಬಿಟ್ಟು ನಮ್ಮ ಮನಿ ಕಿಮ್ಮತ್ ಕಳೆಯಕತ್ತಿಲ್ಲ, ನಾಚಿಕ್ ಬರಂಗಿಲ್ಲ. ಅಣ್ಣ ಪರ್ಸುದು ಬಂಗಾರ ಅಂತ ಮನಸೈತಿ, ಇಷ್ಟಪಟ್ಟಿದ್ದ ತಪ್ಪ? ಏನಪ್ಪ ಪರ್ಸು, ಹಾದಿ ಬೀದಿಯಾಗಿ ಭೇಟಿ ಆದ್ರ ಕಳ್ಳ ಕರ್ಗಂಗ್ ಮಾತಾಡ್ತಿದ್ದೆ, ಈಗೇನು ನೀವು ಮಾಡೋದಗದ? ರಾಮು ನೀವು ತಪ್ಪು ತಿಳ್ಕೊಂಡ್ರಿ, ನಾನು ರಗಡ ನಿಮ್ಮ ತಂಗಿಗೆ ಕೈ ಮುಗಿದು ಕೇಳ್ಕೊಂಡೆ. ನಾ ದಿನಕ್ಕೊಬ್ಬರು ಟ್ರ್ಯಾಕ್ಟರ್ ಹೊಡಿ ಡ್ರೈವರ್ ರೀ, ನನ್ನ ತಗೊಂಡು ನೀನು ಸುಡ್ತೀರಂತೇಳಿ. ಆದ್ರೆ ನಿಮ್ಮ ತಂಗಿ ಇದ್ರು ನಿನ್ನ ಜೊತೆನ ಸತ್ರು ನಿನ್ನ ಜೊತೆನ ಮಾತು ಮಾತಾಡಿದ್ರೆ, ಅದಕ್ಕಾಗಿ ನಿಮ್ಮ ತಂಗಿನ ಇಷ್ಟಪಡಬೇಕಾತ್ರಿ. ನನ್ನ ತಂಗಿಗೆ ತಿಳಿಸುದಿಲ್ಲ ಏನರ ಮಾತಾಡ್ತಾಳಕ್ಕೆ, ನಿನಗಾರ ತಿಳಿಯಂಗಿಲ್ಲ? ಈಗ ನೋಡಿದ ಮಂದಿ ಏನ್ ತಿಳ್ಕೊಳಕಿಲ್ಲ? ನಮಗಿರಾಕಿ ಒಬ್ಬೇಕು ಮುದ್ದಿನ ತಂಗಿ, ಅಕ್ಕಿನ ಮೇಲೆ ನೀ ಏನರ ಕಣ್ಣು ಹಾಕಿದ್ರೆ ನಿನ್ನ ಪ್ರಾಣನ ಕಳ್ಕೊತಿ ನೋಡ. ಅಣ್ಣ ಇದ್ರಾಗ ಪರಸುದೇನು ತಪ್ಪಿಲ್ಲಣ್ಣ, ಅವನಿಗೇನು ಅಣ್ಣ ಕೋಬಿಡ್ರಿ. ಪರಸು ಹೆಣ್ ಹತ್ತವ್ರ ಕಷ್ಟ ಏನಂತ ನಮಗ್ ಗೊತ್ತೈತಿ, ನಿನಗೂ ಒಬ್ಬಕಿ ಮನ್ಯಾಗ ತಂಗಿದಾಳ, ಯಾರನ್ನ ಪ್ರೀತಿ ಮಾಡ್ತ ತಳಿ ಹಿಂಗ ಹಾದಿ ಬೆದ್ದಾಗ ಅಡ್ಡಾಡಕತ್ರ ಅದು ನೋಡ್ಕೊತ ಸುಮ್ಮಿರ್ತೀಯನೋ. ಅಣ್ಣ ಅವನಿಗಂದ ಏನೈತಿನ, ಮೊದಲು ಈಕಿಗೆ ಗೊತ್ತಿಲ್ಲ, ಮದುವೆ ಮಾಡ್ಲಾರ ಮನ್ಯಾಗ ಇಟ್ಕೊಂಡು ಕೂತೇವಲ್ಲ, ಅದು ನಮ್ ತಪ್ಪ. ತಪ್ಪ ರೀ, ನಾ ಮಾಡಿದ್ದು ದೊಡ್ಡ ತಪ್ಪ. ನನ್ನ ಮನ್ಯಾಗ ನನ್ನ ತಂಗಿ ವಿಚಾರ ಮಾಡ್ಲಾರ ನಿಮ್ ತಂಗಿನ ಪ್ರೀತಿ ಮಾಡಿಬಿಟ್ಟೆ, ಇದೊಂದ್ ಸಲ ನನ್ನ ತಪ್ಪಾಗೈತಿ, ದಯವಿಟ್ಟು ಕ್ಷಮಿಸ್ಬಿಡಿ. ಪರಸು ಸಿಕ್ಕಿ ಬಿದ್ದಿ ತಪ್ಪಾಗೈತೆ ಅನ್ನಕತ್ತಿ, ಇದ ತಪ್ಪ ಇನ್ನೇ ಮಾದ್ರ ನಾವು ಸುಮ್ಮಿರಂಗಿಲ್ಲ. ಅಪ್ಪ ಎಂತಂದ್ರ ಮಣಿ ನೋಡಿ, ಮೊದಲಿಕ್ಕಿನ ಮದುವೆ ಮಾಡ, ಇರ್ಲಿಕ್ಕಂದ್ರ ಇದ್ದು ಬಿದ್ದು ನಮ್ಮ ಮರ್ಯಾದೆ ಎಲ್ಲ ಕಳಿತಾಳಕ್ಕೆ. ಮಗಳ ಇಂಥ ಮಣ್ಣು ತಿನ್ನು ಕೆಲಸ ಯಾಕೆ ಮಾಡಿದೆವ ನೀನು? ಒಟ್ಟು ಸಲಿಗೆ ಮಿತಿ ಮೀರೈತೆ ಪೈಕಿಗೆ, ಅದಕ್ಕೆ ಹಿಂಗೆ ನಡೆಸಾಳಕ್ಕೆ. ಈ ಸುದ್ದಿ ಊರಾಗ ತಿಳಿದ್ರೆ ಮರ್ಯಾದೆ ಏನಾಗ್ಲಿಕ್ಕಿಲ್ಲವ? ಏನಾಕೈತಿಪ್ಪ, ನೋಡಿದ ಮಂದೆಲ್ಲ ಉಗುಳ್ತಾರ. ಅಪ್ಪ ಆ ಪರ್ಸನ್ನ ಬಾಳ ಹಚ್ಕೊಂಡಿನಪ್ಪ, ಮರೆಯಕ್ ಆಗಲ್ಲಪ್ಪ. ಇಟ್ಟೆಲ್ಲ ತಿಳಿಸಿ ಹೇಳಿದ್ರು ನಿನಗೆ ಬುದ್ಧಿ ಬರಲ್ ತಂದ್ರೆ, ನಿನಕ್ಕಿಂತ ಮೊದಲ ಆ ಮಗನ ಮೆತ್ತಗ ಮಾಡ್ಬೇಕ. ಬೇಡಪ್ಪ ಶೆಟ್ಟಿನ ಕೈಯಾಗ ಬುದ್ಧಿ ಕೊಡಕ್ ಹೋಗ್ಬೇಡ್ರಿ. ಅಪ್ಪ ಬುದ್ಧಿಯಲ್ಲಿಟ್ಟು ನೀ ಅಕ್ಕಿನ ಕಡೆ ಮಾತಾಡಿದ್ರೆ ನಾಳೆಕಿ ಈ ತಿರಟ ಸರಿಗೆ ಕೊಟ್ಟಂಗಾಕೈತೆ. ಅಣ್ಣ ಇದೊಂದು ಮಾತು ಅಪ್ಪನ ಕಿವಿ ಮೇಲೆ ಇಟ್ಟೇವೆ, ಮುಂದಿನ ವಿಚಾರ ನಾವು ಮಾಡೋಣ ನಡಿ. ಅಪ್ಪ ನೀನರ ಹೇಳಪ್ಪ ಅವ್ರಿಗೆ, ಪರ್ಸಿಗೆಂಡ ಹೆಚ್ಚು ಕಮ್ಮಿ ಆದ್ರೆ ನಾನಂತೂ ಜೀವಂತ ಇರಂಗಿಲ್ಲ. ಕಂತಿ ಹರಿದ ವೀಣೆಯಿಂದ ನಾದ ಬರುವುದೇ, ಆ ನಾದ ವಿರದ ವೀಣೆ ನನ್ನ ನೋಡಿ ನಗುವುದೇ. ವಸಂತ ಕಾಲ ಮಾವು ಚಿಗುರಿದಂಗ ಬಂದೆಯ, ಬಾಯ್ ಹಾಕಲು ಈ ಕೋಗಿಲೆಗೆ ಕಹಿಯ. ಏನಿಲ್ಲಲೇ ಸುಮ್ಮ ಹಂಗ ಸಮಸ್ಯೆ ದತ್ತುವ. ನಿನಗೆ ತಿಳಿದಿಲ್ಲೋ ನಮ್ಮ ಸಮಸ್ಯೆ ನೂರೆಂಟಿರ್ತಾವ, ನಿನಗೆ ಯಾಕೆ ಬೇಕು? ಅಣ್ಣ ಯಾಕೆ ಮುಖ ಸಪ್ಪು ಮಾಡ್ಕೊಂತಿ? ಏನಿಲ್ಲವ, ರಾಮೋರ್ ತಂಗಿ ಕವಿತಾನ ಬಹಳ ಚೂರು ಪ್ರೀತಿ ಮಾಡಕತ್ತಿದ್ದೆ, ಆಕೆನು ಹತ್ರಟ್ ನಾನು ಪ್ರೀತಿ ಮಾಡಕತ್ತಾಳ, ಆದ್ರೆ ಎರಡು ಮೂರು ದಿವಸ ಆಯ್ತು ಆಕೆ ಮಾರಿನ ನೋಡಿಲ್ಲ. ಅಣ್ಣ ಎಲ್ಲರಿಗೆ ಬುದ್ಧಿ ಮಾತು ಹೇಳವನೇ, ನೀನೇನು ಕೂತ್ರೆ ಹೆಂಗಣ್ಣ? ಅಣ್ಣ ನೀ ಹಿಂಗೆ ಕುಂತಿ ನಮಗೆ ನೋಡಕ್ ಆಗಲ್ಲ. ಅಣ್ಣ ತಂಗಿ ನಾ ಅವ್ರವ್ರ ಗಾಡಿ ಹೊಡ್ಕೋತ ತಣ್ಣಗೆ ಆರಾಮಿದ್ದೆ, ಆಕಿನ ಮನಸ್ಸಿಗೆ ಹಚ್ಕೊಂಡ ಹೊಟ್ಟ ಕೂಳ ನೀರ ಬಿಟ್ಟಂಗೈತಿ, ಹೊಟ್ಟ ಆಕಿ ಮಾರಿ ನೋಡ್ಲಿಕ್ಕಂದ್ರ ನನ್ನ ಜೀವ ಇಲ್ಲ ಅನಿಸಿ ಬಿಡಾಕತ್ತೈತಿ. ಅಣ್ಣ ನಿನ್ ನಂಬಿ ನಿಮ್ ತಂಗಿ ಇದೀನಿ, ನೆನ್ಪಿರ್ಲಿ. ಅಣ್ಣ ಜೊತೆ ಯಾಕ್ ಚಂದು ಚಂದು ನಮ್ಮ ಅಣ್ಣನ್ ಮಾರಿ ನೋಡಕ್ ಆಗಲ್ತು, ಇಬ್ರು ಕರ್ಕೊಂಡ್ ಬಂದ. ಚಂದು ಇನ್ನ ಎಲ್ಲರ ಐತಿ ಮನಿ ಮುಂದಿನ ನಮ್ಮ ಅಣ್ಣ ನಿಮ್ ಬಾಳ ಹಚ್ಕೊಂಡ್ರಿ, ಮನ್ಯಾಗ ಚಂದಾಗ ಊಟನು ಮಾಡತ್ತಿಲ್ಲ. ನಿಮ್ಮ ಅಣ್ಣ ಎಷ್ಟು ಹಚ್ಕೊಂಡ ಹೇಳುವ? ನಾನು ಅಷ್ಟ ಹಚ್ಕೊಂಡಿನಿ, ಒಂದ್ ವಾರ ಆತ ನಿಮ್ಮ ಅಣ್ಣನ ಮುಖನ ನೋಡಿಲ್ವಾ? ನಾನೆಲ್ಲ ನೋಡಕ್ ಬರ್ಬೇಕು ಅಂತಂತೀನವ, ಆದ್ರ ನಮ್ಮ ಅಣ್ಣಗಳು
ನಿಮಗೆ ಹೆಂಗ್ ನಿಮ್ಮ ಅಣ್ಣಗಳು ಮುಖ್ಯ, ನಮಗೂ ನಮ್ಮ ಅಣ್ಣ ಮುಖ್ಯ ರೀ. ಮನಸ್ಸು ಕೊಟ್ಟಿನ ಅಂದ ಬಳಿಕ ನನಗೂ ಮರೆಯಕ್ ಆಗವಲ್ದವ. ಪರ್ಸನ್ ಮಾರಿ ನೋಡ್ಬೇಕವ್ವ. ಎಲ್ಲದನವ ಅಕ್ಕ ಅಕ್ಕ? ಓ ಪ್ರಿಯ ಸುಪ್ರಿಯ ನೀ ಬಾರೆಯ, ಈ ಹೃದಯ ಹಾಡಾನೆ ನೀ ಕೇಳೆಯ, ಆ ನೆನಪು ನೀನಿಂದು ಮರತು ಪಡಲರಿದು ಕೂಗಿದರು. ಕವಿತಾ ಹೆಂಗದಿ, ಆರಾಮದ್ಯಾ? ಯಾಕೆ ಪರ್ಸು, ಊಟ ಅದೇನು ಮಾಡೋಲಗಿ ಅಂತಲ್ಲ. ಏನಾರ ಹೇಳಿದ್ರೆ ಸಿಟ್ಟಿಗೆ ಬರ್ತಾನ್ರಿ ನಮ್ಮಣ್ಣ, ನೀವೇ ಸ್ವಲ್ಪ ತಿಳಿಸಿ ಹೇಳ್ರಿ. ಅಕ್ಕ ನೀ ಹೇಳಿ ಅಮ್ಮ. ಪರ್ಸು ನೀ ನಕ್ಕೊಂತಿದ್ರ ನಾನು ನಕ್ಕೊಂತಿರ್ತೀನಿ, ನೀನ್ ಹಳ್ಕೊಂತ ಕುಂತ್ರ ನಾ ಏನ್ ಸಾಯಿಲ್ಯ. ಹಗಲ ರಾತ್ರಿ ಅನ್ನೋದ ಟ್ರ್ಯಾಕ್ಟರ್ ಹೊಡಿದು ಒಂದೇ ಗೊತ್ತಿತ್ತು. ಈ ಟ್ರ್ಯಾಕ್ಟರ್ ಡ್ರೈವರ್ಗ ಪ್ರೀತಿ ಪ್ರೇಮ ಅಂತ ಆಸೆ ಹಚ್ಚಿ ಈಗ ನಡು ನೀರಾಗ ಕೈ ಬಿಟ್ಟಂಗೈತಿ. ಒಂದು ವಾರ ಆತ ನಿನ್ನ ಮಾರಿ ನೋಡಿಲ್ಲ. ನಿನ್ನ ಮಾರಿ ನೋಡ್ದ ಗಾಡಿರ ಹೆಂಗ್ ಹೊಡಿಲಿ? ನಿನ್ನ ಕಳ್ಕೊಳ್ಳೋ ಶಕ್ತಿ ನನಗಿಲ್ಲ. ಮೊದಲು ಹೆಂಗೋ ಏನೋ, ಆದ್ರ ನಿನ್ನ ನೆನಪ ಕ್ಷಣ ಕ್ಷಣಕ್ಕೂ ಕಾಡ್ತೈತಿ. ತಿಳಿಸಿ ಬುದ್ಧಿ ಹೇಳಿದ್ರ ತಿದ್ದುಕೊಂಡು ಮನೆಯಾಗಿರ್ತಿ ಅಂತ ನಾ ಮಾಡಿದ್ರ ಮತ್ತ ನಿನ್ನ ಹೊಳಗಾಡಿಗೆ ಆಟ ಚಾಲು ಮಾಡಿಯಾ ರೀ? ಅವ್ರದೇನ್ ತಪ್ಪಿಲ್ಲ, ನಾವೇ ಒತ್ತಾಯ ಮಾಡಿ ಕರ್ಕೊಂಡ್ ಬಂದೆ. ಅಣ್ಣ ಇವ್ರ ಯಾರ? ಮತ್ತಾರಪ್ಪ ಇಲ್ಲದಾನ್ಲ, ದೋಸ್ತಿಯೊಳಗ ದೋಖ ಮಾಡ್ಯಾನಲ್ಲ ಅವನ ತಂಗಿ. ನಮ್ಮಣ್ಣ ಇವ್ರಿಗೆ ಬಾಳ ಹಚ್ಕೊಂಡ್ರಿ, ನೀವೇ ತಿಳಿದವ್ರು, ವಿಚಾರ ಮಾಡಿ ನೋಡ್ರಿ. ಏನ್ ವಿಚಾರ ಮಾಡ್ತೀವ? ಇದೇ ಪರಿಸ್ಥಿತಿ ನಿನಗೆ ಬಂದಿತ್ತಂದ್ರ ನಿಮ್ಮ ಅಣ್ಣ ಸುಮ್ಮನೆ ಇರ್ತಿದ್ದಾನ? ರಾಮು ನಾವು ಮಾಡಿದ ತಪ್ಪಿಗೆ ನನ್ನ ತಂಗಿ ಏನು ಹಾಕೋಬೇಡ್ರಿ. ನೋಡ ಬರೀ ನಿನ್ನ ತಂಗಿಗೆ ಈ ಮಾತಂದಿದ್ದಕ್ಕೆ ನೀನು ಇಟ್ಸಿಟ್ಟು ಬಂತ, ಮತ್ತು ನನ್ನ ತಂಗಿ ಮರ್ಯಾದೆ ಏನಾಗಕ್ಕಿಲ್ಲ ಅಲ್ವಾ ಭಾಗ್ಯ? ನಮ್ಮ ಪುರ್ತಕ್ಕೆ ನಾವಿದ್ದೇವೆ, ಯಾಕೆ ಅವ್ರನ್ನ ಕರ್ಕೊಂಬಂದಿವ? ನೋಡು ಇವ್ರ ಮುಂದೆ ಮತ್ತೆ ನಾವು ಕೆಟ್ಟೋರ ಬಿಟ್ಟಿವಿ. ಬಿಡದು ಬಣ್ಣದ ಮಾತು, ನೀ ಅತ್ತಂಗೆ ಮಾಡೋದು ಆಕೆ ಕರೆದಂಗೆ ಮಾಡೋದು. ರೀ ನಮ್ಮಣ್ಣ ಏನು ಪ್ರೀತಿ ಮಾಡನ್, ಮೋಸ ಏನು ಮಾಡಿಲ್ಲಲ್ರಿ. ನಮ್ಮಣ್ಣ ಇಷ್ಟಪಟ್ಟಿದ್ದು ನಿಮ್ಮ ತಂಗಿನ, ಮದುವೆ ಆಗ್ಬೇಕಂದಿದ್ದು ಅವ್ರನ್ನ, ನಮಗೆ ನಮ್ದವ್ರ ಕೈ ಹಿಡಿಯೋದು ಅಷ್ಟೇ ಗೊತ್ತೈತ್ರಿ. ಅವ್ರ ಮಾತನ್ನೇ ನನಗೇನು ಮೋಸ ಅನಿಸ್ಲಿಲ್ಲ, ಮತ್ತು ಪರ್ಸನೂ ಭಾರಿ ಕಲರ್ ನೋಡ್ಕೊತ ಬಂದೇವಿ. ನಾವಾಗೆ ಹುಡುಕಿದ್ರು ಇಂಥ ವರ ಸಿಗಂಗಿಲ್ಲ, ಸ್ವಲ್ಪ ನಾವಾಗ ಮನಸ್ಸು ಬದಲು ಮಾಡು. ನಾನು ಇಷ್ಟು ಮಾಡಿದ್ರೆ ಭಾಳ ಪುಣ್ಯ ಬರ್ತದ್ರಿ. ರಾಮು ನಾವು ಬಡವ್ರು ಇರ್ಬೋದು, ಭೂಮಿ ತಾಯಿ ನಮ್ಗೆ ದೊಡ್ಡದವ್ರದೀವಿ. ಯಾರಿಗೆ ಮೋಸ ಮಾಡಿದ್ರು ಭೂಮಿ ತಾಯಿಗೆ ನಾ ಎಂದೂ ಮೋಸ ಮಾಡಿಲ್ಲ. ಹಂಗೆ ನಿಮ್ಮ ತಂಗಿನೂ ಭಾಳ ಹಚ್ಕೊಂಡೀನಿ, ಮನಸ್ಸು ಬದಲು ಮಾಡಿ ನಿಮ್ಮ ತಂಗಿ ನನಗೆ ಮದುವೆ ಮಾಡಿಕೊಟ್ರೆ ರಾಣಿ ಹಂಗೆ ನೋಡ್ಕೊತೀನಿ. ಪರಸು ನಿಮ್ಮ ತಂಗಿನ ನನ್ನ ತಮ್ಮಗೆ ಕೊಡಂದ್ರೆ ಕೊಟ್ಬಿಡ್ತೀಯನ? ರಾಮು ಏನಂತ ಮಾತಾಡ್ತಿ? ನಿಮ್ಮ ತಂಗಿ ನಾನು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿವಿ, ಒಬ್ರಿಗೊಬ್ರು ಇಷ್ಟಪಟ್ಟಿವಿ, ಇಬ್ಬರು ಮದುವೆ ಹೋಗುತ್ತೆ ಮಾಡಿವಿ, ಹಂಗೆ ಹಂಗೆ ಮಾತಿಗೆ ಮಾತು ಬೆಳೆಸ್ತಿ. ಅಣ್ಣ ಪ್ರೀತಿ ಅಂದ್ರೆ ಒಬ್ರಿಗೊಬ್ರು ಮನಸ್ಸು ಅರ್ಥ ಮಾಡ್ಕೋಬೇಕು. ವರ್ಷ ಮತ್ತು ಕವಿತಾ ಇಷ್ಟಪಟ್ಟಾರ, ಇದ್ರಾಗ ನನ್ನೇ ಕೇಳ್ತೇನೆ. ನಿಮ್ದು ಬಂಗಾರ ಅಂತ ಮನಸ್ಸೈತೆ ಅಂತ ಅವತ್ತೇ ಅರ್ಥ ಮಾಡ್ಕೊಂಡೇನ್ರಿ, ಆದ್ರೆ ಇವ್ರ ಅಣ್ಣ ಅದೀರ ಅಂತ ಗೊತ್ತಿರ್ಲಿಲ್ಲ. ಭಾಗ್ಯ ಏನ್ ಹೇಳಕತ್ತೀವ? ಇವ್ರು ನಿನಗೆ ಮದ್ದ ಪರಿಚಯನ? ಅಣ್ಣ ಅವತ್ತು ನೀರು ಗೊಜ್ಜಿ ಸಾರಿ ಕೇಳಿದ್ದೆ ಇವರಿಗೆ. ಅಣ್ಣ ಶಿವು ಅವತ್ತ ಮನೆಗೆ ಖುಷಿಯಿಂದ ಬಂದಿಲ್ಲ, ಅದಕ್ಕೆ ಕಾರಣ ಇದೇ ಹುಡುಗೇನೆ. ಹೌದವ ಇದೇ ಹುಡುಗಕ್ಕೆ. ಪರ್ಸು ನನ್ನ ತಂಗಿ ಮ್ಯಾಗಿರೋ ಪ್ರೀತಿಯಿಂದ ನಿನಗೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ನಮ್ಮ ನಿಮ್ಮ ಸಂಬಂಧ ಗೊಚ್ಚೋಳಂಗೆ ಕಾಣ್ತೈತಿ, ಇವತ್ತು ಸಂಜೆ ಮುಂದೆ ಹಿರಿಯರು ಕೂಡಿಸ್ನತ್ತ ಮನೆ ಕಡೆ ಬಂದ್ಬಿಡು. ಹೇ ಅಂಥದಕ್ಕಲ್ಲ, ನಿಮ್ಮೆಲ್ಲರನ್ನೂ ಒಂದು ಮಾಡಕ್ಕೆ